ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಇವತ್ತು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ ಕಂಠೀರವ ಸ್ಟೇಡಿಯಂನಲ್ಲಿ. ಕಂಠೀರವ ಸ್ಟೇಡಿಯಂನಲ್ಲಿ ಅತ್ಯಂತ ಅದ್ಧೂರಿಯಾದ ವೈಭವೋಪೇತವಾದಂಥ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಅನೇಕ ಗಣ್ಯಾತಿಗಣ್ಯರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತಾ ಇದ್ದಾರೆ. ಫ್ರೆಂಡ್ಸ್ಗಳಿಗೆ ಎಲ್ಲರಿಗೆ ಇಲ್ಲಿ ನಮಗೆ ತುಂಬ ಸಹಾಯ ಆಗ್ತದೆ. ಇವರಿಂದ ಅವರು ಮುಖ್ಯಮಂತ್ರಿ ಆಗುವ ಮುಂಚೆನೆ ಅವರು ಒಂದು ಗ್ಯಾರಂಟಿನ ಕೊಟ್ಟಿದ್ದಾರೆ, 5 ಗ್ಯಾರಂಟೀಸ್ನ. ಅದು ನಮಗೇನು 100% ಗ್ಯಾರಂಟಿ ಉಂಟು, ಅವರೆಲ್ಲ ಈ ಸರ್ಕಾರ ಬಂದ ಮೇಲೆ ನಮಗೆ ಮಾಡಿ 100% ಕೊಡ್ತಾರಂತ. ನಾವು ಇನ್ನೊಮ್ಮೆನು ನಾವು ಇದು ಇದು ಇವತ್ತು ಅವರು ಒಳ್ಳೆ ಕೆಲಸ ಮಾಡಿದ ಮೇಲೆ ಇವಾಗ ಪಾರ್ಲಿಮೆಂಟ್ ಎಲೆಕ್ಷನ್ ಉಂಟು, ಅದರಲ್ಲಿ ನಮಗೆ 100%. ಯಾಕಂದರೆ ಅವರು ಒಂದು ಹ್ಯಾಸ್ ಎ ಒಂದು ಚಾಲೆಂಜ್. ನಾವು ಕರ್ನಾಟಕದಲ್ಲಿ 132-140 ಸೀಟ್ ತಗೊಳಿದ ಆ ಚಾಲೆಂಜ್ನ ಅವರು ಇವತ್ತು ತೋರಿಸಿದ್ದಾರೆ. ಆ ಚಾಲೆಂಜ್ ಯಾಕಂದರೆ ಪಬ್ಲಿಕ್ಗೆ ಗೊತ್ತುಂಟು, ಇವತ್ತು ಈ ಚಾಲೆಂಜ್ ಮಾಡಿದ್ದಕ್ಕೆ ಅವರು ತಕ್ಕ ಚಾಲೆಂಜ್ಗೆ ಆ ಸೀಟ್ ಎಲ್ಲ ಸರ್ ನಮಗೆ ಬಂದುಂಟು. ಇದರ ಮೇಲೇನು ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಮಗೆ 100% ಕೊಟ್ಟು ಈ ಇದರಲ್ಲಿ ನಮ್ಮ ಸರ್ಕಾರನೇ ಬರೋದಂತ ಕಾಂಗ್ರೆಸ್ಸಿಂದ. ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರು, ಅವರು ಸಹ ಯಂಗ್ಸ್ಟರ್ಗೆ ತುಂಬ ಲೈಕ್ ಮಾಡ್ತಾರೆ. ಇವಾಗ ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ ಮತ್ತು ಹಿರಿಯರಾಗಲಿ, ಮನೆಯಲ್ಲಿ ಕೂತು 85 ವರ್ಷ ಒಂದು ಮಹಿಳೆ ಆಗಲಿ, ಅವರು ಸಹ ಹೆಚ್ಚು ಅವರು ಮುಖದ ಮೇಲೆ ಖುಷಿ ಉಂಟು. ಏನಂದರೆ ನಮ್ಮ ಸರ್ಕಾರ ಬಂದ ಮೇಲೆ ನಮಗೆ 100% ಎಲ್ಲ ನಮ್ಮ ತೊಂದರೆ ಎಲ್ಲ ಇದು ಫಿನಿಶ್ ಮಾಡ್ತಾರಂತ ಇಷ್ಟು ಹೇಳಿ ಬಯಸ್ತೀನಿ. ಥ್ಯಾಂಕ್ಸ್. ನಾವು ಮೈಸೂರು ಜಿಲ್ಲೆ ಕ್ಯಾರ್ನಾಡ್ ತಾಲೂಕಿಂದ ಬೇರೆ ನನ್ನ ಸುದರ್ಶನ್ ಅಂತ. ಇವತ್ತು ನಮಗೆ ದಿನ ಅಂತ ಹೇಳೋಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಏನಕ್ಕಪ್ಪ ಅಂದರೆ 2013ನೇ ಇಸ್ವಿಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವತ್ತು ಹಸುವಿನ ಮುಕ್ತ ಮಾಡಬೇಕು ನಮ್ಮ ಕರ್ನಾಟಕ ಅಂತ. ಅವತ್ತು ಅವರು ಅಧಿಕಾರನ ವಹಿಸ್ಕೊಂಡ ಈ 1 ಅವರ್ ಒಳಗಡೆ 1 ತಲೆಗೆ 7 ಕೆಜಿ ಅಕ್ಕಿ ಅಂತ ಅನೌನ್ಸ್ ಮಾಡಿದ್ರು. ಇವತ್ತು ಅದೇ ದಿನ ಐತಿಹಾಸಿಕ ದಿನ ನಮ್ಮ ಕರ್ನಾಟಕಕ್ಕೆ ಇವತ್ತು ಒಲಿದು ಬಂದಿದೆ. ಇವತ್ತು ಇಡೀ ನಮ್ಮ ಕರ್ನಾಟಕ ಹಸುವಿನ ಮುಕ್ತ ಅಂತ ಮಾಡೋಕ್ಕೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಸಾಹೇಬರು ಇವತ್ತು ಬಂದಿದ್ದಾರೆ ಜೋಡೆತ್ತುಗಳಾಗಿ. ಮತ್ತು ನಮ್ಮ ಕರ್ನಾಟಕದಲ್ಲಿ ಏನು ಬಿ ಜೆ ಪಿ ಸರ್ಕಾರ ಇತ್ತು, ಅವರು 1 ವರ್ಷ ಹಿಜಾಬು, 1 ವರ್ಷ ಹಲಾಲ್ ಕಟ್ಟು, 1 ವರ್ಷ ಇನ್ನೊಂದು ದನ ಕುಯ್ಬಾರ್ದು, ಇದೇ ರೀತಿ ಅವರು ಬರೀ ಹಿಂದೂ ಮುಸ್ಲಿಂ ಅಂತ ಮಾಡಿ ಅವರು ರಾಜಕಾರಣ ಮಾಡ್ಕೊಬಂದರು. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಇವರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಹಿಂದ ಮತಗಳನ್ನು ಒಗ್ಗೂಡಿಸ್ಕೊಂಡು ಎಲ್ಲ ಇಡೀ ಕರ್ನಾಟಕ ದೇಶನ ಸಂಚಾರ ಮಾಡ್ಕೊಂಡು ಇವತ್ತು ಅಹಿಂದ ಮತಗಳಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ 135 ಸೀಟ್ ಬರಲಿಕ್ಕೆ ಅನುಕೂಲ ಇದೆ. ಮುಂದೇನು ನಮ್ಮ ಸರ್, ನಾವು ಗುಲ್ಬರ್ಗದಿಂದ ಬಂದಿದ್ದೀವಿ. ನಮ್ಮ ಮಲ್ಲಿಕಾರ್ಜುನ್ ಸಾಹೇಬರು ಎಐಸಿಸಿ ಅಧ್ಯಕ್ಷ ಆದ ನಂತರ ಈ ದೇಶದಲ್ಲಿ ಒಂದು ಅಲೆ ಎದ್ದುಬಿಟ್ಟಿದೆ. ಏನು ಅಲೆಯಪ್ಪ ಅಂತಂದ್ರೆ ಭ್ರಷ್ಟ ಬಿ ಜೆ ಪಿ ಸರ್ಕಾರಗಳು ಒಂದು ಖಾಲಿ ಮಾಡ್ತಾ ಇದ್ದಾವೆ. ಒಂದು ರೈತರ ಪರವಾಗಿರ್ತಕ್ಕಂಥ ಸಾಮಾನ್ಯ ಜನರ ಪರವಾಗಿರ್ತಕ್ಕಂಥ ಸರ್ಕಾರಗಳು ಬರ್ತಾ ಇದೆ. ಇನ್ನು ಮುಂದಿದ್ದು ದೇಶದಲ್ಲಿ ಕಂಟಿನ್ಯೂ ಆಗುತ್ತೆ. ಹಿಂದೆ ಜೋಡೆತ್ತುಗಳು ಅಂತಿದ್ರು ಕುಮಾರಸ್ವಾಮಿಗೂ ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೂ, ಅವೆಲ್ಲ ನಕಲಿ ಜೋಡೆತ್ತುಗಳಿದ್ದವು. ಈಗ ಅಸಲಿ ಜೋಡೆತ್ತುಗಳು ಇವರು ನಮ್ಮ ಡಿ ಕೆ ಶಿವಕುಮಾರು ಸಿದ್ದರಾಮಯ್ಯ ಸಾಹೇಬರು ಅಸಲಿ ಜೋಡೆತ್ತುಗಳು ಅಂತ ಹೇಳಕ್ಕೆ ಬಯಸ್ತೀನಿ ಅಷ್ಟೆ. ಮಂಗಳೂರಿಂದ ಬಂದೆ ಸರ್. ಇವತ್ತು 2013-18 ಏನು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಒಂದು ಉತ್ತಮವಾದಂಥ ಸರ್ಕಾರ ಕೊಟ್ಟಿದೆ, ಅಂಥ ಒಂದು ಸರ್ಕಾರ 23-28 100% ಕೊಡ್ತದೆ. ಭಯಮುಕ್ತ ಕರ್ನಾಟಕ, ಸಾಮರಸ್ಯದ ಒಂದು ಜೀವನ ಇನ್ನು ಮುಂದಕ್ಕೆ ನಡೀತದೆ. ಈ 135 ಸೀಟ್ ಬರುವಂಗೆ ಕರ್ನಾಟಕ ರಾಜ್ಯದ ಜನತೆ ಮತ ಹಾಕಿ ಇವತ್ತು ಗೆಲ್ಲಿಸಿದ್ದಾರೆ. ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೆ ನಾನು ಧನ್ಯವಾದ ತಿಳಿಸ್ತಾ ಇದ್ದೇನೆ, ಹಾಗೂ ಮುಂದಿನ ಸರ್ಕಾರಕ್ಕೆ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಬೇರೆ ಸಮಾಜದವರಾಗಲಿ ಪ್ರತಿಯೊಬ್ಬರೂ ಇಲ್ಲ, ನಮ್ಮ ಮಗ ನಮ್ಮ ಮನೆ ಮಗ ಸಿದ್ದರಾಮಯ್ಯ ಸಾಹೇಬರು
ಅವ್ರಿಗೆ ನಾವು ಕೈ ಬಿಡೋದಿಲ್ಲ, ನಮಗೆ ಪ್ರತಿಯೊಂದು ಅನುಕೂಲ ಆಗಿದೆ, ಅವ್ರಿಗೆ ಮುಂದಕ್ಕೂ ಅನುಕೂಲ ಆಗುತ್ತೆ ಅಂತೇಳಿ ಪ್ರಚಂಡ ಬಹುಮತ 46,000 ಕೊಟ್ಟು ಗೆಲ್ಸಿದ್ದಾರೆ. ಹಾಗಾಗಿ ಜೈ ಸಿದ್ದರಾಮಯ್ಯ, ಜೈ ಸಿದ್ದರಾಮಯ್ಯ, ಅನ್ನದಾತ ಸಿದ್ದರಾಮಯ್ಯ. ಧನ್ಯವಾದ ಹೇಳ್ತೀನಿ. ಐ ಥಿಂಕ್ ಎಲ್ರಿಗೂ ಒಂದು ಚೇಂಜ್ ಬೇಕಾಗಿತ್ತು. ಸೊ ಇದು ನಾವು ಈ ರಿಸಲ್ಟ್ ತೋರಿಸುತ್ತೆ ಜನಕ್ಕೆ ಎಷ್ಟು ಒಂದು ಚೇಂಜ್ ಕಾಯ್ತಿದ್ರು ಅಂತ. ಸೊ ಈ ಬದಲಾವಣೆ ಬಂದಿರೋದು ತುಂಬಾ ಖುಷಿ ಆಗುತ್ತೆ. ಸೊ ವೋಟ್ ಮಾಡಿ ನಮ್ಮ ಅಪ್ಪಾಜಿನ ಗೆಲ್ಸಿದ ಎಲ್ರಿಗೂ ನನ್ನ ಧನ್ಯವಾದ ಹೇಳ್ತೀನಿ. ಖಂಡಿತವಾಗ್ಲೂ ಇರ್ಬೇಕಿತ್ತು, ಬಟ್ ಅದು ಅವರವರು ಯೋಚನೆ ಮಾಡಿ ಅವರು ಡಿಸಿಷನ್ ತಗೊಂಡಿರ್ತಾರೆ. ಸೊ ತುಂಬಾ ಖುಷಿ ಆಗಿದೆ. ನಾನು ಏನ್ ಹೇಳಿ ಅವ್ರು, ಐ ಥಿಂಕ್ ಈ ಒಂದು ಗೆಲುವು ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಅವ್ರೆಲ್ರಿಗೂ ಹೇಳ್ತಿದ್ರು ನಮ್ಮ ಕೊನೆ ಎಲೆಕ್ಷನ್ ಅಂತ. ಸೊ ಜನ ಅವ್ರನ್ನ ಗೆಲ್ಲಿಸಿ ಇವತ್ತು ನಮ್ಮ ಸಿಎಂ ಮಾಡಿದ್ದಾರೆ, ತುಂಬಾ ಹೆಮ್ಮೆ ಆಗುತ್ತೆ. ಸೊ ಖುಷಿ ಖಂಡಿತ. ಸದ್ಯಕ್ಕೆ ಏನು ಬೇಡಿಕೆ ಇಲ್ಲ, ಬಟ್ ಅವರೇ ಖುದ್ದಾಗಿ ಏನಾದ್ರೂ ಯೋಚನೆ ಮಾಡಿದ್ರೆ ಖುಷಿ ಆಗಿರುತ್ತೆ. ಟಗರು ಸಿದ್ದರಾಮಯ್ಯ ಅಭಿಮಾನಿ ಟಗರು ಶಿವಣ್ಣ ಕೆಸಿಪಿ ಇಕ್ಕನೂರು ಅನ್ನುವಂಥವ್ರು ಬಂದಿದ್ದಾರೆ, ಚಿತ್ರದುರ್ಗ ಜಿಲ್ಲೆಯವರು, ಇವರು ಹಿರಿಯೂರು ತಾಲೂಕಿನವರು. ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇದೇನು ಸರ್ ಟಗರು ಸಿದ್ದರಾಮಯ್ಯ ಅವ್ರಿಗೆ ಅಂತೇಳಿ ಹಾಕೊಂಡ್ ಬಂದಿದ್ರ, ಇಲ್ಲಿಂದ ಬಂದಿರಾ, ಏನ್ ಸಮಾಚಾರ? ಹಿರಿಯೂರು ತಾಲೂಕು ಚಿತ್ರದುರ್ಗ ಜಿಲ್ಲೆ, ಪಪ್ಪಟ ಅಭಿಮಾನಿ. ಒಂದು ಅಯೋಧ್ಯ ಮನೆ ಬಹಳ ಸಂತೋಷ ಆಗ್ತದೆ. ಹಾಗೆ ಇಲ್ಲಿ ಸಾಕಷ್ಟು ಜನರು ಕೂಡ ಸಿದ್ದರಾಮಯ್ಯನವರ ಪೋಸ್ಟರ್ಗಳಾಗಿರ್ಬೋದು ನೋಡ್ಬೋದು, ಅವರ ಕೈಯ ಮೇಲೆ ಕೂಡ ಟ್ಯಾಟೂ
ಹಾಕ್ಸ್ಕೊಂಡು ಬಂದಿದ್ದಾರೆ. ಟಗರು ಸಿದ್ದರಾಮಯ್ಯ ಕೆ ಶಿವಣ್ಣ ಅಭಿಮಾನಿ ಅಂತೇಳಿ ಈಗಾಗಲೇ ಅವರ ಏನು ಟ್ಯಾಟೋವನ್ನು ಹಾಕ್ಸ್ಕೊಂಡು ಬಂದು ಅವರ ಅಭಿಮಾನವನ್ನು ಕೂಡ ಈಗಾಗಲೇ ತೋರಿಸ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ಏನು ಈಗಾಗಲೇ ಕೂಡ ಸಾರ್ವಜನಿಕರಾಗಿರ್ಬೋದು, ಸಿದ್ದರಾಮಯ್ಯನವರ ಅಭಿಮಾನಿಗಳಾಗಿರ್ಬೋದು, ಕಾಂಗ್ರೆಸ್ನ ಕಾರ್ಯಕರ್ತರಾಗಿರ್ಬೋದು, ಸಾಕಷ್ಟು ಜನರು ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಅದೇ ನಿಟ್ಟಿನಲ್ಲಿ ಸರ್ ಎಲ್ಲಿಂದ ಬಂದಿದ್ದೀರಾ? ವರ್ಣ ಸರ್, ಭಾರಿ ಖುಷಿ ಆಗುತ್ತೆ ಮುಖ್ಯಮಂತ್ರಿಯಾಗಿ. ಅದು ಅಪೂರ್ವವಾಗಿ ಕಾರ್ಯಕ್ರಮಗಳಲ್ಲಿ ಎಲ್ಲ ಭಾಗ್ಯಗಳ ಸರದಾರ ಅಂದರೆ ತಪ್ಪಾಗಲ್ಲ ಸರ್. ಈ ಶಾದಿ ಭಾಗ್ಯ ಇರ್ಬೋದು, ಶೋ ಭಾಗ್ಯ ಇರ್ಬೋದು, ಈಗ ಮನ ವಸತಿಗಳಿರ್ಬೋದು, ಈ ಹಲವಾರು ಭಾಗ್ಯಗಳಲ್ಲಿ ಅನ್ನ ಭಾಗ್ಯ ಇರ್ಬೋದು, ಈಗ ಯೂನಿಟ್ 200 ಯೂನಿಟ್ ಫ್ರೀ ಕರೆಂಟ್ ಇರ್ಬೋದು, ಹಂಗೆ 2,000 ರೂಪಾಯಿ ಮನೆ ಯಜಮಾನಿಗೆ ಇರ್ಬೋದು. ಈ ಹಲವಾರು ಭಾಗ್ಯಗಳಿಗೆ ಅನುಕೂಲ ಆಗಲಿ, ಬಡವ್ರಿಗೆ ತುಂಬ ಅನುಕೂಲ ಆಗುತ್ತೆ ಸರ್ ನಮ್ಮ ಸಾಹೇಬ್ರು ಬಂದರೆ. ಹಾಗೆ ಇನ್ನೊಬ್ರು ಕೂಡ ಇಲ್ಲಿ ಪೋಸ್ಟರ್ನ ಇಟ್ಕೊಂಡು ಬಂದಿದ್ದಾರೆ, ಕುರಿಕಾಯೋ ಕುರುಬ ಸಿದ್ದರಾಮಯ್ಯ ಟಗರು ಸಿದ್ದರಾಮಯ್ಯ ಅಂತೇಳಿ ಕೂಡ ಇಟ್ಕೊಂಡು ಬಂದಿದ್ದಾರೆ. ಅವರನ್ನು ಮಾತ್ರ ಸೊತ್ತೀನಿ ಸರ್. ಎಲ್ಲಿಂದ ಬಂದಿದ್ದೀರಾ? 800 ಚಿತ್ರದುರ್ಗ ಜಿಲ್ಲೆ ಇರುವ ತಾಲೂಕು ಗರುಪುರ ಹೋಬಳಿ. ಕುರಿಕಾಯ ಅವರಿಗೆ ಬ್ಯಾಟ್ರಿ ಕೊಡಬೇಕು, ಉದ್ಕೆ ಕಂಬಳಿ ಕೊಡಬೇಕು, ನಾಯಿ ಕೊಡಬೇಕು, ಬಂದಕ ಕೊಡಬೇಕು. ಒಳ್ಳೊಳ್ಳೇದಾಯಿತು ಸ್ವಾಮಿ, ಗೆದ್ದಿರೋದ್ರಿಂದ ಎಲ್ಲರಿಗೂ ಅನುಕೂಲ ಆಯಿತು ಸ್ವಾಮಿ. ಟಗರು ಸಿದ್ದರಾಮಯ್ಯ ಅಭಿಮಾನಿ, ಟಗರು ಶಿವಣ್ಣ ಕೆಸಿಪಿ. ಖುಷಿ ಆಗುತ್ತೆ. ಸೊ ವೋಟ್ ಮಾಡಿ ನಮ್ಮ ಅಪ್ಪಾಜಿನ ಗೆಲ್ಸಿದ ಎಲ್ರಿಗೂ ನನ್ನ ಧನ್ಯವಾದ. ಖಂಡಿತವಾಗ್ಲೂ ಇರ್ಬೇಕಿತ್ತು, ಬಟ್ ಅದು ಅವರವರು ಯೋಚನೆ ಮಾಡಿ ಅವರು ಡಿಸಿಷನ್ ತಗೊಂಡಿರ್ತಾರೆ. ಸರ್ ನಾನು ಏನ್ ಹೇಳಿ, ಅವ್ರು ಐ ಥಿಂಕ್ ಈ ಒಂದು ಗೆಲುವು ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಅವ್ರು ಎಲ್ರಿಗೂ ಹೇಳ್ತಿದ್ರು ನಾನು ಕೊನೆ ಎಲೆಕ್ಷನ್ ಅಂತ. ಸೊ ಜನ ಅವ್ರನ್ನ ಗೆಲ್ಲಿಸಿ ಇವತ್ತು ನಮ್ಮ ಸಿಎಂ ಮಾಡಿದ್ದಾರೆ, ತುಂಬಾ ಹೆಮ್ಮೆ ಆಗುತ್ತೆ. ಸೊ ಖುಷಿ ಖಂಡಿತ. ಸಿನಿಮಾ ರಂಗಕ್ಕೂ ಸಿದ್ದರಾಮಯ್ಯನಿಗೂ ಒಂದು ರೀತಿ ಎಲ್ಲ ಒಂದ್ ಕಡೆ ನಂಟು, ಹಾಗಾಗಿ ಸಿನಿಮಾ ರಂಗಕ್ಕೆ ಏನಾದ್ರೂ ಬೇಡಿಕೆ ಇಡ್ತೀರಾ? ಸದ್ಯಕ್ಕೆ ಏನು ಬೇಡಿಕೆ ಇಲ್ಲ, ಬಟ್ ಅವರೇ ಖುದ್ದಾಗಿ ಏನಾದ್ರೂ ಯೋಚನೆ ಮಾಡಿದ್ರೆ ಖುಷಿ ಆಗುತ್ತೆ. ಓಕೆ, ಥ್ಯಾಂಕ್ ಯು.